ಉಗಾರ್ ಪುರಸಭೆಯಲ್ಲಿ ಸರಣಿ ಪ್ರತಿಭಟನೆ. ಭೀಮನಗರ ನಿವಾಸಿಗಳಿಂದ ಶೌಚಾಲಯ ಕಟ್ಟಡಕ್ಕೆ ಆಗ್ರಹಿಸಿ ಧರಣಿ. ಕಾಗವಾಡ ತಾಲೂಕಿನ ಉಗಾರ್ ಖುರ್ದ ಪುರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ 9 ಮತ್ತು 10ರಲ್ಲಿ ಹಲವಾರು ದಿನಗಳಿಂದ ಶೌಚಾಲಯವಿಲ್ಲದೆ ಮಹಿಳೆಯರು ಪರದಾಡುವ ಸ್ಥಿತಿ ಎದುರಾಗಿದೆ. ಹಲವು ಬಾರಿ ಪುರಸಭೆ ಅಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ಹಾಗೂ ಸಂಘ ಏದಿಸಿದ ಸದಸ್ಯರುಗಳಿಗೆ ಮನವಿ ಮಾಡಿಕೊಂಡರೂ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಬೇಸತ್ತ ಮಹಿಳೆಯರು ಶೌಚಾಲಯ ಕಟ್ಟಡ ಹಾಗೂ ಮೂಲಭೂತ ಸೌಲಭ್ಯಕ್ಕೆ ಆಗ್ರಹಿಸಿ ಶುಕ್ರವಾರ ದಿನ 7ರಂದು ಪುರಸಭೆ ಮುಂದೆ ಪ್ರತಿಭಟನೆ ನಡೆಸಿ ಮುಖ್ಯಾಧಿಕಾರಿ ಮಹಾಂತೇಶ ಕವಲಾಪೂರೆ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಅಧಿಕಾರಿಗಳು ಯುವ ಮುಖಂಡ ಗಣೇಶ್ ಹಿಮಕರ್ ಮಾತನಾಡಿ, ಕಳೆದ 5 ವರ್ಷದಿಂದ ಶೌಚಾಲಯಕ್ಕಾಗಿ ಮನವಿ ಸಲ್ಲಿಸುತ್ತಾ ಬಂದಿದ್ದೇವೆ. ಯಾರೂ ಶೌಚಾಲಯದ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಕುಂಟು ನೇಪ ಹೇಳುತ್ತಾ ಈ ಸಮಸ್ಯೆ ಹಾಗೇ ಉರಿಯುವಂತೆ ಮಾಡಿದ್ದಾರೆ. ಇದರಿಂದ ಬೇಸತ್ತು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಸಮಸ್ಯೆ ಇತ್ಯರ್ಥವಾಗುವವರೆಗೂ ಪ್ರತಿಭಟನೆ ಹಿಂದಕ್ಕೆ ತೆಗೆದುಕೊಳ್ಳುವುದಿಲ್ಲ ಎಂದು ಹೇಳಿದರು. ನಿನ್ನೆಯಷ್ಟೇ ಉಗಾರ್ ಸಕ್ಕರೆ ಕಾರ್ಖಾನೆಯಲ್ಲಿ ಸ್ಥಳೀಯರಿಗೆ ಮೊದಲ ಆದ್ಯತೆ ನೀಡಿ ಉದ್ಯೋಗ ಒದಗಿಸುವಂತೆ ಪರಿಸರವಾದಿ ಹೋರಾಟಗಾರರು ಪ್ರತಿಭಟಿಸುವ ಮೂಲಕ ಮನವಿ ಮಾಡಿಕೊಂಡಿದ್ದರು. ಅದರ ಬೆನ್ನಲ್ಲೇ ಇವತ್ತು ಶೌಚಾಲಯ ನಿರ್ಮಿಸುವಂತೆ ಪ್ರತಿಭಟನೆ ಮಾಡಲಾಗಿದೆ. ಇದಕ್ಕಿಂತ ಮೊದಲು ಯುವಕನೋರ್ವ ಡಿಜಿಟಲ್ ಉತ್ತಾರ ನೀಡಲು ಹಿಂದೇಟು ಹಾಕಿದ್ದರಿಂದ ಪುರಸಭೆ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದ ಘಟನೆ ಸಂಭವಿಸಿತ್ತು. ಅದೇ ದಿನ ಮೂಲ ಸೌಕರ್ಯಕ್ಕೆ ಆಗ್ರಹಿಸಿ ಜನಶಕ್ತಿ ಸೇವಾ ಸಂಘಟನೆ ಏದ ಪ್ರತಿಭಟನೆ ಮಾಡಲಾಗಿತ್ತು. ಇದರಿಂದ ಮೇಲ್ನೋಟಕ್ಕೆ ಉಗಾರ್ ಪುರಸಭೆಯಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದನ್ನು ತಿಳಿಯಬಹುದಾಗಿದೆ. ಇನ್ನೂ ಸ್ಥಳಕ್ಕೆ ಆಗಮಿಸಿದ ಪುರಸಭೆ ಮುಖ್ಯಾಧಿಕಾರಿ ಮಹಾಂತೇಶ ಕೌಲಾಪುರ ಪ್ರತಿಭಟನಾಕಾರರ ಸಮಸ್ಯೆಯನ್ನು ಆಲಿಸಿ ಪುರಸಭೆಯ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಭೀಮನಗರಕ್ಕೆ ಭೇಟಿ ನೀಡಿ ಶೀಘ್ರದಲ್ಲೇ 2 ಶೌಚಾಲಯ ನಿರ್ಮಿಸುವಂತೆ ಗುತ್ತಿಗೆದಾರರಿಗೆ ಸೂಚಿಸಿದ್ದಾರೆ. ಅದಕ್ಕೆ ಭೀಮನಗರದ ನಿವಾಸಿಗಳು ಪುರಸಭೆ ಅಧಿಕಾರಿಗಳಿಗೆ ಹಾಗೂ ಅಧ್ಯಕ್ಷರು, ಸದಸ್ಯರುಗಳಿಗೆ ಧನ್ಯವಾದ ತಿಳಿಸಿದ್ದಾರೆ. ಈ ವೇಳೆ ಪುರಸಭೆಯ ಇಂಜಿನಿಯರ್ಗಳಾದ ಡಿಬಿ ಪಠಾಣ, ಗುರು ಹಿರೇಮಠ್, ಜನಸೇವಕ ವಿನಾಯಕ್ ಕಾಂಬಳೆ, ಸುಭಾಷ್ ಖುರಾಡೆ, ವಿಜಯ್ ಅಸೂದೆ, ಗಣೇಶ್ ಹಿಮಕರ್, ರೋಹಿತ್ ಬಸನಾಯ್ಕ್, ವಿಶಾಲ್ ಬಸನಾಯ್ಕ್, ಸಚಿನ್ ಕಾಂಬಳೆ, ರವಿ ಕಾಂಬಳೆ, ಆಕಾಶ್ ಕಾಂಬಳೆ, ಸಂದೀಪ್ ಲ್ಯಾಂಡಗೆ, ಶಿವರಾಜ್ ಕಾಂಬಳೆ, ಪರಸು ಕಾಂಬಳೆ, ಅಕ್ಷಯ್ ಬಸನಾಯ್ಕ್, ಶಕುಂತಲಾ ಕಾಂಬಳೆ, ಮಂಗಲ್ ಹಿಮಕರ್, ಸಂಗಮ್ ಕಾಂಬಳೆ, ನಿರ್ಮಾಲ್ ಡಾಲೆ, ನಮೋ ಬುದ್ಧಾಯ ಯುವಕ ಸಂಘ, ಭೀಮಾ ಆರ್ಮಿ ಸಂಘಟನೆಯ ಯುವಕರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಉಗಾರ್ ಖುರ್ದದಿಂದ ಬಸವರಾಜ್ ತಾರದಾಳೆ.